ಸಾಕು ಸಲುವಿದ ಅಣ್ಣನನ್ನ ಬೀದಿ ಪಾಲು ಮಾಡಿ ನೀನು ಇವಳ ಜೊತೆಯಲ್ಲಿ ಕೈ ಕೈ ಹಿಡಿದುಕೊಂಡು ಸರಸವಾಡುತ್ತಿರುವೆ ಸುಭಾಷ್. ಅದು ಎಷ್ಟು ಬೇಗ ಇವಳ ಮಾತನ್ನು ನಂಬಿ ಸಾಕಿ ಸಲುವಿದ ಅಣ್ಣನನ್ನ ಬೀದಿ ಪಾಲು ಮಾಡಿಬಿಟ್ಟಿಯಲ್ಲೋ ಸುಭಾಷ್. ಮುಚ್ಚು ಬಾಯಿ, ಅದನ್ನು ಕೇಳಲು ನೀನು ಯಾರು? ಸುಮ್ಮನೆ ಹಿರಿಂದ ಹೊರಟು ಹೋಗು. ಆ ಜೀವಂತವಾಗಿ ಬಿಟ್ಟಿರುವ ಜೇಡಿ ಇಂದು ಬಿಡೋದಿಲ್ಲ ನೋಡು. ನಮ್ಮ ಪ್ರೀತಿಯ ಬಗ್ಗೆ ನಿನಗೇನು ಗೊತ್ತೋ? ಪ್ರೀತಿ ಬಗ್ಗೆ ನನಗೇನು ಗೊತ್ತು? ಯಾವ ಜೊತೆ ತಿರುಗ್ತೀಯೋ ಅವಳನ್ನ ಕೇಳು, ಹೇಳ್ತಾಳೆ. ನೀನ್ ಏನೇ ಮಾತಾಡೋದಿದ್ರು ಮೊದ್ಲು ಮನೆಗೆ ಬಂದು ಮಾತಾಡ. ಅದನ್ನ ಬಿಟ್ಟು ಇಲ್ಲೇನು ಮಾತಾಡ್ಬೇಡ, ಹೊರಟೋಗ. ಮೋನಿಕಾ, ಮೋನಿಕಾ, ಏನಿದು? ನೀನು ಅವನ ಬಳಿ ಕೈ ಹಿಡಿದು ಹೇಳ್ತಿರುವುದು ಅಂದರೆ ಇವನು ನಿನಗೆ ಮೊದಲಿಂದಲೇ ಪರಿಚಯವೇ? ಪರಿಚಯ ಇರಬೇಕಲ್ಲವೇ? ನಾವು ರಚಿಸಿದ ಚಕ್ರವಾದ ಹಕ್ಕಿಗಳು ಕಣೋ ನೀನು, ನಿನ್ನ ಅಣ್ಣ. ನಾನು ಬಿಟ್ಟಿರುವ ಪ್ರೇಮ ಪಕ್ಷಿಗಳು ಈ ನಿನ್ನ ಮೋನಿಕಾ. ಅಂದರೆ ನಿನ್ನ ಮಾತಿನ ಅರ್ಥವೇ ಇಲ್ಲದ ಈ ನಿನ್ನ ಅಣ್ಣನ ಮನೆಯನ್ನು ಧ್ವಂಸ ಮಾಡಲು ಸಹಕಾರ ಮಾಡಿದ ಕುತಂತ್ರಕ್ಕೆ ಅಣ್ಣ ತಮ್ಮರನ್ನು ಇಬ್ಬರನ್ನು ಬಲಿ ಕೊಟ್ಟು ನಾವು ಅಂದುಕೊಂಡಂತೆ ಆಯಿತು. ಆ ನಿನ್ನ ಅಣ್ಣ ಬೀದಿ ಪಾಲು, ನೀನು ಇನ್ನು ಆ ಯಮನ ಪಾಲು. ಇಂದಿನಿಂದಲೇ ಆರಂಭ ನಿನ್ನ ಪ್ರೇಮ ಪತನಕ್ಕೆ ಆದಿಡಿಸುವುದು. ಬಂದು ನಾನು ಶೃಂಗಾರದ ಪಲ್ಲಂಗ ಮೇರು ಬಾ. ಮಾತನ್ನ ಕೇಳಿಸ್ತು. ಆಮೇಲೆ ಹೇಳ್ತಾ ಇರೋದಿಲ್ಲ ಬರೀ ಸುಳ್ಳಷ್ಟು. ಖಂಡಿತವಾಗ್ಲೂ ಆ ರೀತಿ ಯಾವುದು ಕೂಡ ನಡ್ತದೆ. ಮಾನವ ರೂಪದ ರಾಕ್ಷಸಿ, ಮೊದಲು ಇಲ್ಲಿನ ತೊಲಗು. ನಿನ್ನ ಮೋಸದ ಪ್ರೀತಿಗೆ ನನ್ನ ಕಣ್ಣುಗಳು ಮಂಜಾಗಿ ಹೋಗುತ್ತಿವೆ.
ನಾನು. ಇಲ್ಲಿಂದ ಹೊರಟು ಹೋಗು. ಇಲ್ಲವಾದರೆ ಪ್ರೀತಿಸಿದವಳೊಂದನ್ನು ಲೆಕ್ಕ ಹಾಕದೆ ಕತ್ತೀಜಿಗೆ ಸಾಯಿಸಬೇಕಾಗುತ್ತದೆ. ಎಚ್ಚರ. ನನ್ನ ಮನೆಯಿಂದ ಮೋಸದ ಪ್ರೀತಿ ಮಾಡಿದ್ದು ನಿಜ. ಆದ್ರೆ ಖಂಡಿತವಾಗ್ಲೂ ನಿಜ. ನೀವೇ ನನ್ನ ಸರ್ವಸ್ವ ಅಂತ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ. ನಿನ್ನನ್ನು ಬಿಟ್ಟು ಬದುಕುವಂತ ಶಕ್ತಿ ಖಂಡಿತವಾಗ್ಲೂ ನನಗಿಲ್ಲ. ನೋಡಿ, ಈಗ ನಡೆದಿರೋದಿಲ್ಲ. ಇದನ್ನು ಕನಸು ಅಂತ ಮರ್ತ್ಬಿಡಿ. ದಯವಿಟ್ಟು ನನ್ನ ಕೈ ಬಿಡಬೇಡಿ. ನೋಡು, ಇನ್ನೊಂದು ಕ್ಷಣ ನೀನಿದ್ದರೆ ಪರಿಣಾಮ ಬೇರೆಯಾಗುತ್ತದೆ. ಹೊರಟು ಹೋಗು ಇಲ್ಲಿಂದ. ದೇವರಂತ ಅಣ್ಣನ ಮೇಲೆ ದೇವರಂತ ಅಣ್ಣನ ನನ್ನಿಬ್ಬರ ದೂರ ಮಾಡಿದ ಪಾಪಿ ನೀನು. ಮತ್ತೆ ನಾಟಕದ ಮಾತನಾಡುತ್ತಿರುವೆಯಾ? ನಿನ್ನ ಮೇಲೆ ಸ್ವಲ್ಪ ಕೂಡ ನಂಬಿಕಿಲ್ಲ. ಹೊರಟು ಹೋಗು ಇಲ್ಲಿಂದ. ಹಗಲು ರಾತ್ರಿ ದುಡಿದು ದಣಿದು ಬಂದ ನನ್ನ ಅಣ್ಣನ ಮೇಲೆ ಜೀವಕ್ಕೆ ಜೀವ ಕೊಡುವ ಸಾಕಿ ಸಲಹಿದ ಅಣ್ಣನ ಮೇಲೆ ದೂರ ಮಾಡಿಕೊಂಡೆ. ದಿನಕ್ಕೆ ಒಬ್ಬರನ್ನು ಪ್ರೀತಿಸುವ ಹೆಣ್ಣಿನ ಜನ ಸಪ್ತಪದಿ ತುಳಿಯಲು ಮರೆಮಾಚಿದ ಸತ್ಯವನ್ನೇ ಕಣ್ಣೆದುರಿಗೆ ತಂದೆ. ಇನ್ನು ಯಾರಿಗಾಗಿ ನಾ ಬಾಳಲಿ? ಯಾರನ್ನು ನಂಬಲಿ? ಸ್ವಂತ ಅಣ್ಣನ ಮಾತೆ ನಂಬದ ನಾನು ಮೋಸ ಹೋದೆ. ನಾನಿನ್ನು ಬದುಕಿರಬಾರದು. ಈಗಲೇ ಈ ವಿಷವನ್ನು ಕುಡಿದು ಸಾಯಲೇಬೇಕು. ಅಪ್ಪ, ಅಮ್ಮ, ನಿಮ್ಮ ಮಣಿ ಈ ಮತ್ತೆ ನಿಮ್ಮ ಕಂದ ನಿಮ್ಮ ಮಣಲಿಗೆ ಹಾಡಲು ಬರುತ್ತಿದ್ದಾನೆ. ನೆನಪು ಹಂಗಾಗಿ ಯಾವ ನಾಟಕಗಳು ನಾಡ್ಬಿಡ್ತಾರೆ. ಮಳಲಾರದೆ ತೊಡಲಾಡಿದೆ ಜೀವ.
ನಂಬಿ ಬದುಕಿರೋ ಗತಿಯೇನು? ಅವರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದೆಯಾ? ನನ್ನ ಹೆಸರು ಸುವಾಸ್ ಅಂತ. ನಾನು ಯಾರಿಗಾಗಿ ಬದುಕಲಿ, ಯಾರಿಗಾಗಿ ಜೀವಿಸಲಿ? ಪಡೆದಿದ್ದೆಲ್ಲ ಕಳೆದುಕೊಂಡೆ. ಈ ನನ್ನ ಹಾಳು ಹಣೆಯ ಬರದಲ್ಲಿ ಇರುವುದು ಒಂದೇ, ಅದೇ ಅಂದರೆ ಸುವಾಸ್, ಅಂದರೆ ಆ ಸಂಜೀವನ ತಮ್ಮ ಸುವಾಸ್. ನಾನು ಯಾರು ಅಂತ ತಿಳಿದಕ್ಕಿಂತ ಮುಂಚೆ ಆ ನಿನ್ನ ಅಣ್ಣನ ಬಗ್ಗೆ ತಿಳಿದುಕೋ. ನೀನು ಮಾಡಿದ ತಪ್ಪಿಗೆ ಆ ನಿನ್ನ ಅಣ್ಣ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಾ ಹುಚ್ಚನಾಗಿ ತಿರುಗ್ತಿರೋದು ಆ ನಿನ್ನ ಅಣ್ಣ. ಹೇಳು, ನೀನು ಹೇಳುತ್ತಿರುವುದು ನಿಜವೇ? ಆ ದೇವರನ್ನ ನನ್ನ ಅಣ್ಣ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿರುವನೇ? ದಯವಿಟ್ಟು ನನ್ನ ಅಣ್ಣನ ಬಗ್ಗೆ ಗೊತ್ತಿದ್ದರೆ ಸ್ವಲ್ಪ ಹೇಳ್ತೀರಾ? ಬಡವರ ಕಷ್ಟಕ್ಕೆ ಸಹಾಯ ಮಾಡುವ ಗುಣ ನನ್ನದು. ಆ ನಿನ್ನ ಅಣ್ಣನಿಗೆ ಮಾತು ಕೊಟ್ಟಿರುವೆ, ಹೇಗಾದರೂ ಮಾಡಿ ಅಣ್ಣ ತಮ್ಮಂದಿರನ್ನ ಒಂದು ಮಾಡುವೆ ಎಂದು. ಈಗ ಆ ಸಮಯ ಹತ್ತಿರ ಬಂದಿದೆ. ಹಾಗೆ ಹತ್ತಾಸದಿಂದ ಬೆರೆತಿರುವ ಆ ಸೌಂದರ್ಯನ ಮತ್ತೆ ಹಾಕಲು ನಿನ್ನ ಸಹಾಯ ಬೇಕು. ಮಾಡ್ತೀರಾ? ಬಡವರ ಮೇಲೆ ದರ್ಪಕ್ಕೆ ಸೇಡಿಗೆ, ಬಡವರ ಮೇಲೆ ದರ್ಪದಿಂದ ಮೆರೆಯುತ್ತಿರುವ ಆ ಸಾಹುಕಾರನನ್ನು ಸಂಹಾರ ಮಾಡಲು ಜನಿಸಿರುವ ನೀನು, ನಿನ್ನ ಹಿಂದೆ ಯಾವಾಗಲೂ ನನ್ನ ಬೆಂಬಲ ಇರುತ್ತದೆ.